नमस्ते प्रिय विद्यार्थिगळे, तम्मेल्लरिगू कन्नड तरगतिगे स्वागत। ई दिन प्रथम भाषे कन्नडद 8ನೆಯ तरगतिय गद्य पाठ 6 यशोधरे एंब नाटकदल्लि उळिद पाठद भागवन्नु अभ्यास माडोण। ನನಗೆ ಯಾವುದು ತೋಚದಿದೆ, ಅವರ ನೋಡುವ ಪುಣ್ಯ ನನ್ನ ಈ ಕಣ್ಣುಗಳಿಗೆ ಇರುವುದೋ ಇಲ್ಲವೋ ನಾನರಿಯೆ. ಬಾಲಕನು ತನ್ನ ತಂದೆಯ ನೋಡಬೇಕೆಂದು ಆಶಿಸಲು ಬೇಡವೆನ್ನುವುದು ಸರಿಯೇ ಎಂದು ಆಂತರ್ಯ ಸಂದೇಹದೊಳಗಿಹುದು. ಕಳುಹುವುದು ಸರಿಯೆಂದು ನಿಮಗೆ ತೋರಿದರೆ ಕಳುಹಿರಿ, ಬೇಡವೆನೆ ನಾನು. ನನಗೆ ಏನು ಮಾಡಬೇಕು ಅಂತ ಏನೂ ತೋಚ್ತಾ ಇಲ್ಲ. ಅವರನ್ನು ನೋಡೋ ಪುಣ್ಯ ನನ್ನ ಕಣ್ಣುಗಳಿಗೆ ಇದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ. ಬಾಲಕ ತನ್ನ ತಂದೆಯನ್ನು ನೋಡಬೇಕು ಅಂತ ಆಸೆ ಪಡ್ತಾ ಇರೋದ್ರಿಂದ ಬೇಡ ಅನ್ನೋದು ಸರಿಯಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ನಿಮಗೆ ಕಳಿಸೋದು ಸರಿ ಅಂತ ಅನಿಸಿದ್ರೆ ಕಳಿಸಿ, ನಾನು ಬೇಡ ಅನ್ನಲ್ಲ ಎಂದು ಯಶೋಧರೆ ರಾಜನ ಬಳಿ ಹೇಳುವಳು. ಅಮ್ಮ, ಎಷ್ಟು ಒಳ್ಳೆಯವಳಮ್ಮ ನೀನು ಅಂಬಿಕೆ. ನಡೆ, ಹೋಗಿ ಅಣ್ಣನನ್ನು ಕರೆತರುವ. ತಾತ, ನಾ ಹೋಗಿ ಬರಲೇ? ಅಮ್ಮಾಜಿ, ನಾವು ಹೋಗಿ ಬರೋಣವೇನಮ್ಮ? ಅಮ್ಮ, ಎಷ್ಟು ಒಳ್ಳೆಯವಳಮ್ಮ ನೀನು ಅಂಬಿಕೆ. ನಡೆ, ಹೋಗಿ ಅಪ್ಪನನ್ನು ಕರೆದುಕೊಂಡು ಬರೋಣ. ತಾತ, ನಾನು ಹೋಗಿ ಬರಲೇ? ಅಮ್ಮ, ನಾವು ಹೋಗಿ ಬರೋಣವೇನಮ್ಮ ಎಂದು ರಾಹುಲನು ಅತ್ಯಂತ ಉತ್ಸಾಹದಿಂದ ಸಂತೋಷದಿಂದ ಹೇಳುವನು. ಆಹಾ, ಏನು ಉತ್ಸಾಹವಿದು ಅಪ್ಪಾಜಿ, ಹೋಗಿ ಬಾ. ಅಣ್ಣಯ್ಯ, ನನ್ನ ಮರೆಯದಿರಣ್ಣ, ನಿಮ್ಮಣ್ಣ ನಮ್ಮ ಮರೆತರು. ನನ್ನ ಬದುಕೆಲ್ಲ ಬಯಲಾಯಿತು. ಅವರು ಬಿಟ್ಟಂತೆ ನೀನೆನ್ನ ಕೈ ಬಿಡಬೇಡ. ಹೋಗಿ ಬಾ, ಹೋಗಿ ಬಾ ಅಂಬಿಕೆ, ಜೊತೆಯಲ್ಲಿರು, ನನ್ನ ಮರೆಯದಿರು. ಆಹಾ, ಎಷ್ಟೊಂದು ಉತ್ಸಾಹ! ಹೋಗಿ ಬಾ ಕಂದ, ನನ್ನನ್ನು ಮರಿಬೇಡ ಮಗನೇ. ನಿಮ್ಮಪ್ಪ ನನ್ನ ಮರೆತರು, ನನ್ನ ಬದುಕೆಲ್ಲ ಖಾಲಿಯಾಯಿತು. ಅವರು ಕೈ ಬಿಟ್ಟಂತೆ ನೀನು ನನ್ನ ಕೈ ಬಿಡಬೇಡ. ಹೋಗಿ ಬಾ, ಹೋಗಿ ಬಾ ಕಂದ ಎಂದು ಹೇಳಿ ಅಂಬಿಕೆಯನ್ನು ರಾಹುಲನ ಜೊತೆಯಲ್ಲಿರು, ನನ್ನನ್ನು ಮರಿಬೇಡ ಎಂದು ಯಶೋಧರೆ ಕೇಳಿಕೊಳ್ಳುವಳು. ನನ್ನಾಣೆ, ಮರೆಯುವನೆ ತಾಯಿ. ಮರೆತರೂ ತಪ್ಪಲ್ಲ, ಅದು ನನ್ನ ವಿಧಿ ಎಂಬೆ. ಮರೆಯಲು ಸಾಧ್ಯವೇ? ನನ್ನಾಣೆಯಾಗಿಯೂ ನಾನು ಮರೆಯುವುದಿಲ್ಲ ಎಂದು ಅಂಬಿಕೆ ಹೇಳಿದಾಗ ಯಶೋಧರೆಯು, ನನ್ನ ಹಣೆಯ ಬರಹದಲ್ಲಿ ಬರೆದಿದ್ದರೆ ನೀನು ಮರೆತರೂ ತಪ್ಪಲ್ಲ ಎಂದು ಹೇಳುವಳು. ನಿನ್ನ ವಿಧಿ ಕೆಟ್ಟದು ಎಂದು ಎಣಿಸದಿರು ಅಮ್ಮಾಜಿ. ನಿನ್ನರಸನೀಗ ಲೋಕಕ್ಕೆ ಪೂಜ್ಯನೆನಿಸಿಹನು. ರಾಜ್ಯ ವಾಳುವುದೆಂಬ ಕಿರಿಯ ಹಿರಿಮೆಯನು ಜಗದ ಜೀವಗಳ ಉದ್ದರಿಪ ಹಿರಿಹಿರಿಮೆಯನು ಅಳವಟ್ಟು ರಾಜ ಅಧಿರಾಜ ವೃಂದಗಳಿಂದ ಓಲೈಸಿಕೊಳ್ಳುತ್ತ ಚಕ್ರಾಧಿಪತಿಯಂತೆ ನಿಂತಿಹನು. ಏಕೆ ಚಿಂತಿಸುವೆ? ಈ ಬಾಲಕನು ನಿನ್ನ 10 ವರ್ಷದ ತಪವೇ ಮೈವೆತ್ತು ನಿನ್ನಾಣ್ಮನನು ಕರೆಯ ಹೊರಟಂತೆ ಹೊರಟಿಹನು. ವಿಧಿಯರಿತು ನಡೆವ ಹವನದಲ್ಲಿ ಉದ್ಗಾತೃಗಳು ಸ್ವರ ಹಿಡಿದು ಸೊಗಸಾಗಿ ನುಡಿದ ಶಕ್ತಿಯ ಮಂತ್ರ ದೇವರನ್ನು ತರುವಂತೆ ನಮ್ಮ ಈ ಬಾಲಕನು ನಮ್ಮ ಸಿದ್ಧಾರ್ಥನನ್ನು ಬಿಡದೆ ತಂದೆ ತಹನು. ಬಾ ನನ್ನ ಅಣ್ಣಯ್ಯ, ತಾಯಿಗೆ ಅಭಿವಂದಿಸು. ಬಹು ಹಿರಿಯ ಜೀವವಯ್ಯ ನಿನ್ನ ತಾಯಿಯದು, ಬಹು ಹಿರಿಯ ತಪಪುಣ್ಯ. ಬೀಳ್ಕೊಳ್ಳುವ ಮೊದಲಲ್ಲಿ ಹರಕೆಯನ್ನು ಕೊಡು. ಇಲ್ಲಿ ಬಾ, ಒಮ್ಮೆ ವಂದಿಸು. ತಾಯಿ ತಂದೆಗಳ ಪುಣ್ಯ ನಿನ್ನಲ್ಲಿ ಫಲಿಸಲಿ. ಸಿದ್ಧಾರ್ಥನನ್ನು ಕರೆದು ತಹ ಕಾರ್ಯದಲ್ಲಿ ನೀನು ಸಿದ್ಧಾರ್ಥನಪ್ಪಂತೆ ದೇವರ್ ಕೆಳೆಸಗಲಿ. ನಿನ್ನ ಹಣೆಯ ಬರಹ ಕೆಟ್ಟದ್ದು ಎಂದು ತಿಳಿದುಕೊಳ್ಳಬೇಡಮ್ಮ. ನಿನ್ನ ರಾಜ
ಈಗ ಇಡೀ ಲೋಕವೇ ಪೂಜಿಸುವಂತಹವನಾಗಿದ್ದಾನೆ. ರಾಜ್ಯ ಆಳುವುದು ಒಂದು ಚಿಕ್ಕ ಹೆಮ್ಮೆಯ ವಿಷಯ. ಜಗತ್ತಿನ ಜೀವಗಳನ್ನು ಉದ್ಧಾರ ಮಾಡುವುದು ದೊಡ್ಡ ಹೆಮ್ಮೆಯ ವಿಷಯ. ರಾಜ ಮಹಾರಾಜರುಗಳಿಂದ ಸೇವೆಯನ್ನು ಪಡೆಯುವ ಚಕ್ರಾಧಿಪತಿಯಾಗಿದ್ದಾನೆ. ನೀನು ಮಾಡಿದ 10 ವರ್ಷದ ತಪಸ್ಸಿನ ಫಲವೇ ಈ ಬಾಲಕನ ರೂಪದಲ್ಲಿ ಬಂದು ನಿನ್ನ ಪ್ರಭುವನ್ನು ಕರೆದು ತರಲು ಹೊರಟಿರುವನು. ಶಾಸ್ತ್ರೋಕ್ತವಾಗಿ ನಡೆಯುವ ಹೋಮ ಹವನಗಳಲ್ಲಿ ಋತ್ವಿಜ ಋಷಿಗಳು ಹೇಳುವ ಶಕ್ತಿಯುತವಾದ ಮಂತ್ರಗಳು ದೇವರನ್ನು ಕರೆದು ತರುವಂತೆ ನಮ್ಮ ಈ ಬಾಲಕನು ನಮ್ಮ ಸಿದ್ಧಾರ್ಥನನ್ನು ಬಿಡದೆ ಕರೆದು ತಂದೇ ತರುವನು ಎಂದು ರಾಜನು ಯಶೋಧರೆಗೆ ಸಮಾಧಾನವನ್ನು ಹೇಳಿ ರಾಹುಲನನ್ನು ಕುರಿತು, ಬಾ ನನ್ನ ಅಣ್ಣಯ್ಯ, ತಾಯಿಗೆ ನಮಸ್ಕಾರ ಮಾಡು. ಬಹು ದೊಡ್ಡ ಜೀವ ಕಣಯ್ಯ ನಿಮ್ಮ ತಾಯಿಯದು, ದೊಡ್ಡ ತಪಸ್ಸಿನ ಪುಣ್ಯ ಕಣಪ್ಪ ನಿನ್ನ ತಾಯಿ. ಹೋಗುವ ಮೊದಲು ತಾಯಿಯಿಂದ ಆಶೀರ್ವಾದವನ್ನ ಪಡೆ. ಇಲ್ಲಿ ಬಾ, ಒಂದು ಸಾರ್ತಿ ನಮಸ್ಕಾರ ಮಾಡು. ನಿನ್ನ ತಾಯಿ ತಂದೆಗಳ ಪುಣ್ಯ ನಿನಗೆ ಸಿಗಲಿ. ಸಿದ್ಧಾರ್ಥನನ್ನು ಕರೆದುಕೊಂಡು ಬರುವ ಕೆಲಸದಲ್ಲಿ ಯಶಸ್ಸು ಸಿಗುವಂತೆ ದೇವರ ಆಶೀರ್ವಾದ ನಿನಗೆ ಸಿಗಲಿ ಎಂದು ರಾಜನು ಹಾರೈಸುತ್ತಾನೆ. From Jnanajyoti team, alone we can do so little, together we can do so much. For further information, kindly visit our website, that is www.jnanajyoti.com.